ಹಾಯ್ ಫ್ರೆಂಡ್ಸ್, ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಅಶ್ಯೂಸ್ ವರ್ಲ್ಡ್. ಫ್ರೆಂಡ್ಸ್, ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನಿಜ ಹೇಳಬೇಕು ಅಂತಂದರೆ 3 ರಿಂದ 4 ದಿನ ಆಗಿತ್ತು ನಾನು ಡೈಲಿ ವ್ಲಾಗ್ ಮಾಡೋಕ್ಕೇ ಆಗ್ತಿರಲಿಲ್ಲ ವ್ಲಾಗ್ನ. ತುಂಬಾ ಸುಸ್ತು, ನನಗೆ ಆಗ್ತಾನೇ ಇರಲಿಲ್ಲ. ಯಾಕೋ ಹುಷಾರಿಲ್ಲ ಅಂತ ಅನಿಸುತ್ತೆ, ಕಮ್ಮಿನೇ ಆಗ್ತಾಯಿಲ್ಲ. ತುಂಬಾ ಸುಸ್ತು, ಕೆಲಸ ಮಾಡೋಕ್ಕಾಗಲ್ಲ, ಹಾಗೆ ತುಂಬಾ ಲೇಸಿನೆಸ್ ಅಂತಲೇ ಹೇಳ್ಬೋದು. ಅದಕ್ಕೆ ರೆಸ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ, ಟೈಮು 11:30 ಆಗಿದೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ತಾ ಇದ್ದೆ. ವ್ಲಾಗ್ನ ಹಾಗೆ ಸ್ಟಾರ್ಟ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಹಾಗೆ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಅದಕ್ಕೂ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವ್ಲಾಗ್ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೋತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇದು ನಾವು ಹೊಸ ಮನೆ ಕಟ್ತಾ ಇದ್ದೀವಲ್ಲ, ಅಲ್ಲಿ ಮೇಲೆ ಕಾಮನ ಬಿಲ್ಲು ಕಟ್ಟಿತ್ತು, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಹಾಗೆ ಇಲ್ಲಿ ನೋಡಿ, ಪಾಪುಗೆ ಸೌತೆಕಾಯಿ ಕೊಟ್ಟಿದ್ದೆ ತಿನ್ನೋಕೆ ಅಂತ. ಅವಳು ಎಷ್ಟು ಇಂಟ್ರೆಸ್ಟಾಗಿ ತಿಂತಾ ಇದ್ದಾಳೆ ಅಂತಂದರೆ, ಈ ಕಡೆ ಟಿವಿನೂ ನೋಡ್ತಾ ಇದ್ಲು ಮತ್ತು ಸೌತೆಕಾಯಿನೂ ತಿಂತಾ ಇದ್ಲು. ಅವಳು ಪುಟ್ ಪುಟಾಣಿ ಕೈಯಿಂದ ಸೌತೆಕಾಯಿ ತೊಗೊಂಡು ತಿಂತಾ ಇದ್ದಿದ್ದು ನೋಡ್ತಾ ಇದ್ರೇ ಏನೋ ಒಂಥರ ಖುಷಿ ಅಂತ ಅನ್ಸೋದು ನನಗೆ. ಎಷ್ಟು ಚೆನ್ನಾಗಿ ತಿಂತಾ ಇದ್ದಾಳೆ ನೋಡಿ ಅವಳು. ಏನಂತ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಬರುತ್ತಿಳಿಸಿ ಫ್ರೆಂಡ್ಸ್. ಹಾಗೆ ಇವಾಗ ನಾನು ಅವಳ ಜೊತೆ ಮಾತಾಡ್ತಾ ಇದ್ದೀನಿ. ಅವಳು ಸೌತೆಕಾಯಿ ತಿನ್ನುವಾಗ ಅವಳು ಯಾವ ಥರ ಅದಕ್ಕೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡಿ. ಈ ಕಡೆ ತಿನ್ನೋದಕ್ಕೂ ಇಂಟ್ರೆಸ್ಟು ಅವಳಿಗೆ, ಹಾಗೆ ಮಾತಾಡೋದಕ್ಕೂ ಇಂಟ್ರೆಸ್ಟು, ಹಾಗೆ ಟಿ ವಿ ನೋಡೋದಕ್ಕೂ ಇಂಟ್ರೆಸ್ಟು. ಅಲ್ಲಿ ಯಾವುದೋ ಒಂದು ಚಾನಲ್ ಬರ್ತಾ ಇತ್ತು, ಹಾಗೆ ಅದನ್ನು ನೋಡಿಕೊಂಡು ಇಂಟ್ರೆಸ್ಟಾಗಿ ತಿಂತಾ ಇದ್ಲು. ಅದೇನಾದ್ರೂ ಸ್ವಲ್ಪ ಮಾತು ಜಾಸ್ತಿ ಜೋರಾಗಿ ಬರ್ತಾ ಇದ್ದರೆ ಟಿ ವಿ ಕಡೆ ನೋಡೋಳು, ಆಮೇಲೆ ನನಗೂ ರಿಯಾಕ್ಟ್ ಮಾಡೋಳು, ಹಾಗೆ ಸೌತೆಕಾಯಿನೂ ತಿನ್ನೋಳು. ಆ ಥರ ಮಾಡ್ತಾಯಿದ್ಲು ಪಾಪು. ನೋಡಿ ಇವಾಗ ನಾನು ಮಾತಾಡಿಸ್ತೀನಿ ಅವಳನ್ನ, ಅವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಚಿನ್ನು ಹೆಂಗಮ್ಮ ತಿನ್ನೋದು? ಆ ಥರ ತಿನ್ನೋದ? ಅದಾ ಆಟ ಆಡೋದು ಅಲ್ವಾ? ತಿನ್ನೋದು ಹೆಂಗ್ ತೋರಿಸು ತಿನ್ನೋದು? ಅದು ಕಚ್ಚು, ಕಚ್ಬಿಡು ತಿನ್ನು. ಹಾಂ ತೋರಿಸು ಇವಾಗ ಹೆಂಗ್ ತಿನ್ನೋದು. ಹಂಗ್ ತಿನ್ನೋದು ಏನಮ್ಮ? ಚೆನ್ನಾಯ್ತಾ? ಚೆನ್ನಾಯ್ತೆ. ಚೆನ್ನಾಗಿತ್ತ ಚಿನ್ನು ಟೇಸ್ಟು? ಶುಪ್ಪಲ್ಲ ಹೇ ಕಳ್ಳ. ನಿನ್ ತಿನ್ನು, ನಂಗೆ ಬೇಡ. ನಿನ್ ತಿನ್ನು ಚಿನ್ನು, ನಂಗೆ ಬೇಡ ಪೀಸ್. ನಿನ್ ತಿನ್ನಬೇಕು, ತಿನ್ನು, ನಂಗೆ ಬೇಡ. ಕೊಡು ಹೋಗ್ಲಿ. ಅದಲ್ಲ ಇದು, ನೀನು ತಿನ್ನು, ಪೀಸ್ ಕೊಡು, ಪೀಸ್ ಕೊಡು ಕೆಳಗಡೆ. ಹಾಂ ಅದಲ್ಲ ಚಿನ್ನಮ್ಮ, ತಿನ್ನು ಇದನ್ನ ತಿನ್ನು, ನಂಗೆ ಕಚ್ಬಿಟ್ಟು ಕೊಡು. ನೀನು ತಿನ್ನು, ನೀನು ತಿನ್ನಮ್ಮ, ನೀನು ತಿನ್ನಬೇಕು. ಹ್ಞೂ ಹಂಗೆ ಅದು ಅದು ಇತ್ಕೊಡು, ಇದ ಇತ್ಕೊಡು. ಹ್ಞೂ ಥ್ಯಾಂಕ್ ಯು. ಚುಪ್ಪಲ್. ಯಮ್ಮಿ. ಬಂದೇ ಇಲ್ಲ ಒಂದು ಚಿಂಟ, ಚಿಂಟ ಬಂದಿತ್ತು ಅದನ್ನ ತಿಂದೆ. ಚಿಂಟ ಬಿದ್ದೋಯ್ತು ಕೆಳಗೆ. ಹ್ಞೂ ಸೂಪರ್ ಸಾಕು, ನೀನು ತಿನ್ನು ಈಗ. ಹ್ಞೂ ಬಾಯ್ ಮಾಡು, ಬಾಯ್ ಮಾಡು. ಇದೆಲ್ಲ ಇಲ್ಲಿ ಇಲ್ಲಿ ಕ್ಯಾಮ್ರಾಗೆ ಬಾಯ್ ಮಾಡು. ಬಾಯ್ ಬಾಯ್. ಲಾಸ್ಟ್ ಸತಿ ತಿನ್ನೋದು ಹೆಂಗೆ ತೋರಿಸು. ಆ ಥರ ತಿನ್ನೋದು ಸೌತೆ ಕೈ ನನ್ನ ಮಗಳು. ಫ್ರೆಂಡ್ಸ್, ಇವಾಗ ನಾನು ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು ಅಂತ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. 2 ಡೇಸಿಂದ ನೀರು ಬಿಟ್ಟಿರಲಿಲ್ಲ. ಪಾಪು ಅಲ್ಲಿ ಎದುರುಗಡೆ ಮನೆಯವ್ರ ಹತ್ರ ಮಾತಾಡ್ತಾ ಇದ್ದಾನೆ, ಹಾಗಾಗಿ ಸ್ವಲ್ಪ ಅವ್ಳ ವಾಯ್ಸ್ ಕೇಳುತ್ತೆ, ಬೇಜಾರು ಮಾಡ್ಕೋಬೇಡಿ. ಏನಂತ ಅಂದರೆ 2 ಡೇಸಿಂದನೂ ನೀರು ಬಿಟ್ಟಿರಲಿಲ್ಲ. ನಾನು ಹೆಂಗೋ ಡ್ರಮ್ಮಲ್ಲಿ ನೀರು ಸುರ್ಕೊಂಡಿದ್ದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೆ. ಇವತ್ತು ನೀರು ಫುಲ್ ಖಾಲಿ ಆಗಿದೆ, ಹಾಗಾಗಿ ಕೆಲಸ ಮಾಡ್ಕೊಳಕ್ಕೂ ನೀರಿಲ್ಲ. ಹಾಗೆ ಸುಮ್ಮನೆ ಬಿಟ್ಟಿದ್ದೆ. ಆಯಿತು, ಕೆಲಸದವ್ರು ಬಂದಿದ್ರಲ್ಲ ಗಾರೆ ಕೆಲಸದವರು, ಅವ್ರಿಗೆ ಊಟ ಎಲ್ಲ ಕೊಟ್ಟು ಕಳಿಸ್ದೆ. ಇವಾಗ
ಹೆಂಗಿದ್ರು ವ್ಲಾಗ್ ಮನೆ ಕೆಲಸ ಮಾಡೋ ವ್ಲಾಗ್ ಎಲ್ಲ ಶೇರ್ ಮಾಡಕ್ ಆಗ್ತಿದಲ್ವಾ, ಅದಕ್ಕೆ ಅದ್ರ ಬದಲು ಒಂದು ಇನ್ಫಾರ್ಮೇಶನ್ನ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂತಂದರೆ ಮನೆ ಹತ್ರ ಯಾವ ಥರ ಗಿಡಗಳನ್ನು ನೆಟ್ಟರೆ ಅದರಿಂದ ದುಡ್ಡಿನ ಒಳಹರಿವು ಆಗುತ್ತೆ ಅಂತ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮನೇಲಿ ನಾನು ಹೇಳುವಂಥ ಗಿಡಗಳು ಅನ್ನು ನೆಟ್ಟರೆ ಒಳ್ಳೆಯದಾಗುತ್ತೆ, ಪಾಸಿಟಿವಿಟಿ ಇರುತ್ತೆ, ಹಾಗೆ ಮನಿ ಅಟ್ರ್ಯಾಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಗಿಡಗಳು ಯಾವ್ಯಾವುದಪ್ಪ ಅಂತಂದರೆ, ಫಸ್ಟ್ ಒನ್ ಬಂದು ಮನಿ ಪ್ಲ್ಯಾಂಟ್. ಮನಿ ಪ್ಲ್ಯಾಂಟ್ನ ಮನೆ ಒಳಗಾಗಿರ್ಬೋದು ಅಥವಾ ಮನೆ ಹೊರಗಾಗಿರ್ಬೋದು ನೆಟ್ಟರೆ ಏನಾಗುತ್ತೆ ಅಂತಂದರೆ ಮನಿ ಅಟ್ರ್ಯಾಕ್ಟ್ ಆಗುತ್ತೆ. ಆ್ಯಸ್ ಯೂಶ್ವಲ್ ನಿಮಗೆ ಗೊತ್ತು ಮನಿ ಅಟ್ರ್ಯಾಕ್ಟ್ ಆಗುತ್ತೆ, ಹಾಗೆ ಪಾಸಿಟಿವಿಟಿ ಕೂಡ ಇರುತ್ತೆ, ಹಾಗೆ ಮನೆ ತುಂಬ ಪಾಸಿಟಿವಿಟಿ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅದಾದಮೇಲೆ ಯಾವುದು ಅಂತಂದರೆ ತುಳಸಿ ಗಿಡ. ತುಳಸಿ ಗಿಡನೂ ಅಷ್ಟೇ, ಮನೆ ಹತ್ರ ನೆಟ್ಟರೆ ಅಂದರೆ ಮನೆ ಮುಂದೆ ನೆಟ್ಟರೆ ಏನಾಗುತ್ತೆ ಅಂತಂದರೆ, ತುಳಸಿ ಗಿಡನ ನಾವು ಲಕ್ಷ್ಮೀ ದೇವರಿಗೆ ಹೋಲಿಸ್ತೀವಿ ಅಲ್ವಾ, ಹಾಗಾಗಿ ತುಳಸಿ ಗಿಡನ ಮನೆ ಹತ್ರ ನೆಟ್ಟರೆ ಅದು ಪಾಸಿಟಿವಿಟಿಯಿಂದನೂ ಇರುತ್ತೆ, ಹಾಗೆ ಲಕ್ಷ್ಮೀನ ಪೂಜೆ ಮಾಡೋದ್ರಿಂದ ಗೊತ್ತಲ್ಲ ಮನೆಗೆ ಲಕ್ಷ್ಮಿ ಅಟ್ರ್ಯಾಕ್ಟ್ ಆಗುತ್ತೆ, ಹಾಗೆ ದೇವರಿಗೂ ಖುಷಿ ಆಗುತ್ತೆ ನನ್ನನ್ನು ಇಷ್ಟು ಪೂಜೆ ಮಾಡಿ ನಿಷ್ಠೆಯಿಂದ ನನ್ನನ್ನು ಮನೆಗೆ ಬಾರಮ್ಮ ಅಂತ ಕರೀತಾರೆ ಅಂತ ಅಂದಮೇಲೆ ಯಾರಿಗೆ ತಾನೇ ಹೋಗೋಕೆ ಇಷ್ಟ ಆಗಲ್ಲ ಅಲ್ವಾ. ಹಾಗಾಗಿ ದೇವರಿಗೂ ಕೂಡ ಮನಿ ದೇವರಿಗೂ ಕೂಡ ಇಷ್ಟ ಆಗುತ್ತೆ, ಹಾಗೆ ಮನೆಗೂ ಕೂಡ ಮನಿ ಅಟ್ರ್ಯಾಕ್ಟ್ ಆಗುತ್ತೆ, ಹಾಗೆ ಮನೇಲಿ ಶಾಂತಿ ಮತ್ತು ಪಾಸಿಟಿವಿಟಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದೇನು ಅಂತ ಅಂದರೆ ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡನ ಮನೆಯಿಂದ ಹೊರಗಡೆ, ಮನೆ ಒಳಗೆ ಯಾರೂ ಮಲ್ಲಿಗೆ ಗಿಡ ನೆಟ್ಟಲ್ಲ, ಬಟ್ ಮನೆ ಹೊರಗಡೆ ಮಲ್ಲಿಗೆ ಗಿಡನ ನೆಡೋದ್ರಿಂದ ಅದರಿಂದ ಬರುವಂಥ ಸುವಾಸನೆ ಕೂಡ ಚೆನ್ನಾಗಿರುತ್ತೆ, ಅದರಿಂದ ಮನಸ್ಸಿಗೆ ನೆಮ್ಮದಿ ಖುಷಿ ತಾಳ್ಮೆ ಎಲ್ಲನೂ ಇರುತ್ತೆ, ಹಾಗೆ ಅದ್ರ ಜೊತೆಗೆ ಪಾಸಿಟಿವಿಟಿನೂ ಇರುತ್ತೆ. ಹಾಗೆ ಅದೇ ಸಮಯದಲ್ಲಿ ಚಿನೋ ಆನ್ ಮಾಡ್ತಿದ್ಯಾ, ಹಾಗೆ ಅದೇ ಸಮಯದಲ್ಲಿ ಮನೆಗೆ ದುಡ್ಡು ಕೂಡ ಅಟ್ರ್ಯಾಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಂಬೆ ಅಥವಾ ಕಿತ್ತಳೆ ಹಣ್ಣಿನ ಮರ ಕೂಡ, ಮನೆಯ ಡೋರ್ ಇರುತ್ತಲ್ಲ ಆ ಡೋರಿನ ರೈಟ್ ಸೈಡಿಗೆ ಕಿತ್ತಳೆ ಹಣ್ಣಿಂದಾಗಿರಲಿ ಅಥವಾ ನಿಂಬೆ ಹಣ್ಣಿನ ಗಿಡ ಆಗಿರಲಿ ನೆಟ್ಟರೆ ಅದು ಶುಭಕರ ಅಂತಲೇ ಹೇಳ್ಬೋದು. ಇದರಿಂದ ಕೂಡ ಮನಿ ಅಟ್ರ್ಯಾಕ್ಟ್ ಆಗುತ್ತೆ, ಹಾಗೆ ಪಾಸಿಟಿವಿಟಿ, ಹೀಗೆ ಮನೆಗೆ ಮನೆ ಶಾಂತವಾಗಿ ಖುಷಿಯಾಗಿರೋದಕ್ಕೆ ಏನು ಬೇಕೋ ಅದೆಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದರಿಂದ ಅದೃಷ್ಟ ಕೂಡ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ಇದು ನಾನು ಕೆಲವೊಂದು ಕಡೆ ನೋಡಿ ತಿಳ್ಕೊಂಡಿರುವಂಥ ವಿಷಯ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಅಥವಾ ನಾನು ಹೇಳುವಂಥ ವಿಚಾರ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ಕೆಲಸ ಮಾಡೋ ವಿಡಿಯೋ ಮಾಡೋಣ ಅಂತ ಹೋದೆ, ಬಟ್ ಅದು ಆಗಲಿಲ್ಲ, ಯಾಕಂದ್ರೆ ಮನೇಲಿ. ಅದಕ್ಕೋಸ್ಕರ ಕೆಲವೊಂದು ಯೂಸ್ ಆಗುವಂಥ ಇನ್ಫಾರ್ಮೇಷನ್ನೇ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ಬಾಯ್.